ಕರ್ನಾಟಕ ಇತಿಹಾಸದ ರಚನೆಯಲ್ಲಿ ಸಾಹಿತ್ಯಿಕ ಮೂಲಾಧಾರಗಳ ಜೊತೆಗೆ ಪುರಾತತ್ವ ಮೂಲಾಧಾರಗಳು ಸಹ ಪ್ರಮುಖವಾದ ಆಧಾರಗಳಾಗಿವೆ। ಪುರಾತತ್ವ ಶಾಸ್ತ್ರವೆಂದರೆ ಗತಕಾಲದ ಅವಶೇಷಗಳ ಅಧ್ಯಯನ। ಇತಿಹಾಸ ದೃಷ್ಟಿಯಿಂದ ಸಾಹಿತ್ಯಿಕ ಆಧಾರಗಳಿಗಿಂತಲೂ ಪುರಾತತ್ವ ಆಧಾರಗಳು ಮಹತ್ವದ ಆಧಾರಗಳಾಗಿವೆ। ಕಾರಣ ಇತಿಹಾಸ ಪೂರ್ವ ಕಾಲದ ಘಟನೆಗಳನ್ನು ನಾವು ತಿಳಿದುಕೊಳ್ಳಲು ಪುರಾತತ್ವ ಆಧಾರಗಳ ಮೊರೆ ಹೋಗಬೇಕಾಗುತ್ತದೆ। ಪುರಾತತ್ವ ಆಧಾರಗಳು ನೈಜ ಅವಶೇಷಗಳಾಗಿರುವುದರಿಂದ ಸಾಹಿತ್ಯಿಕ ಆಧಾರಗಳಿಗಿಂತಲೂ ಮಹತ್ವದ್ದಾಗಿದೆ। ಪುರಾತತ್ವ ಶಾಸ್ತ್ರ ನಾವು ಅಧ್ಯಯನ ದೃಷ್ಟಿಯಿಂದ ನಾಲ್ಕು ಭಾಗಗಳಾಗಿ ವಿಂಗಡಿಸಿದ್ದೇವೆ। ಅವುಗಳೆಂದರೆ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಮತ್ತು ಭೂ ಉತ್ಖನನಗಳು। ಪುರಾತತ್ವ ಆಧಾರಗಳಲ್ಲಿ ಶಾಸನಗಳು ಪ್ರಮುಖವಾದ ಆಧಾರಗಳಾಗಿವೆ। ಶಾಸನಗಳನ್ನು ನಾವು ಶಿಲಾಫಲಕ, ಬಂಡೆಗಲ್ಲು, ಶಿಲಾಸ್ತಂಭ, ತಾಮ್ರಪಟಗಳ ಮೇಲಿನ ಬರವಣಿಗೆಗಳನ್ನು ನಾವು ಶಾಸನಗಳೆಂದು ಕರೆಯುತ್ತೇವೆ। ಶಾಸನಶಾಸ್ತ್ರವು ಶಾಸನಗಳನ್ನು ಅಧ್ಯಯನ ಮಾಡುತ್ತದೆ। ಭಾರತದ ವಿವಿಧ ಭಾಗಗಳಲ್ಲಿ ದೊರೆತಿರುವಂತಹ ಅನೇಕ ಶಾಸನಗಳು ಪಾಲಿ, ಪ್ರಾಕೃತ, ಸಂಸ್ಕೃತ, ತೆಲುಗು, ತಮಿಳು ಇನ್ನು ಮುಂತಾದ ಅನೇಕ ಭಾಷೆಗಳಲ್ಲಿ ನಾವು ಶಾಸನಗಳನ್ನು ಕಾಣಬಹುದು। ಶಾಸನಗಳು ನಾಲ್ಕು ಪ್ರಕಾರಗಳಾಗಿ ವಿಂಗಡಿಸಿದ್ದೇವೆ। ಆಡಳಿತಾತ್ಮಕ ಶಾಸನಗಳು, ಧಾರ್ಮಿಕ ಶಾಸನಗಳು, ದತ್ತಿ ಶಾಸನಗಳು ಮತ್ತು ಸ್ಮರಣ ಶಾಸನಗಳು। ಈ ಶಾಸನಗಳಿಂದ ನಾವು ಕರ್ನಾಟಕದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಮತ್ತು ಧಾರ್ಮಿಕ ವಿಷಯಗಳನ್ನು ತಿಳಿದುಕೊಳ್ಳಬಹುದು। ಶಾಸನಗಳಲ್ಲಿ ಪ್ರಮುಖವಾದವುಗಳೆಂದರೆ ಅಶೋಕನ ಶಾಸನಗಳು। ಅಶೋಕನನ್ನು ನಾವು ದೇವನಾಂಪ್ರಿಯ ಪ್ರಿಯದರ್ಶಿ ಎಂದು ಕರೆಯುತ್ತೇವೆ। ಅಶೋಕನನ್ನು ಶಾಸನಗಳ ಪಿತಾಮಹ ಎಂದು ಕರೆಯಲಾಗಿದೆ। ಕರ್ನಾಟಕದಲ್ಲಿ ಅಶೋಕನ ಶಾಸನಗಳು ಬ್ರಹ್ಮಿ ಮತ್ತು ಪಾಲಿ ಭಾಷೆಗಳಲ್ಲಿ ದೊರೆತಿವೆ। ಅಶೋಕನ ಶಾಸನಗಳು ಕರ್ನಾಟಕದಲ್ಲಿ ಬ್ರಹ್ಮಗಿರಿ, ಸಿದ್ದಾಪುರ, ಜಾಟಿಂಗ ರಾಮೇಶ್ವರ, ಪಾಲ್ಕಿಗುಂಡು, ಉದಯಗೊಳಂ, ನಿಟ್ಟೂರು ಮತ್ತು ಮಸ್ಕಿ ಮುಂತಾದ ಸ್ಥಳಗಳಲ್ಲಿ ಅಶೋಕನ ಶಾಸನಗಳು ದೊರೆತಿವೆ। ಅಶೋಕನ ಶಾಸನಗಳಲ್ಲಿ ಪ್ರಮುಖ ಶಾಸನವೆಂದರೆ ಮಸ್ಕಿ ಶಾಸನ। ಮಸ್ಕಿ ಶಾಸನದಲ್ಲಿ ಅಶೋಕನನ್ನು ದೇವನಾಂಪ್ರಿಯ ಪ್ರಿಯದರ್ಶಿ ಎಂದು ಸಂಬೋಧಿಸಲಾಗಿದೆ। ಅಶೋಕನ ಶಾಸನಗಳಿಂದ ನಾವು ಅಶೋಕನ ಧಾರ್ಮಿಕ ನೀತಿ, ಕಳಿಂಗ ಯುದ್ಧ ಮುಂತಾದ ವಿಷಯಗಳನ್ನು ನಾವು ತಿಳಿದುಕೊಳ್ಳಬಹುದು। ಅಂದರೆ ಅಶೋಕನ ಆಳ್ವಿಕೆಯ ಕಾಲದಲ್ಲಿ ಕರ್ನಾಟಕವು ಮೌರ್ಯ ಸಾಮ್ರಾಜ್ಯದ ಒಂದು ಭಾಗವಾಗಿತ್ತು। ಹಲ್ಮಿಡಿ ಶಾಸನ ಕನ್ನಡದ ಪ್ರಥಮ ಶಾಸನವಾಗಿದೆ।
ಹಲ್ಮಿಡಿ ಶಾಸನವು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಗ್ರಾಮದಲ್ಲಿದೆ. ಈ ಶಾಸನವು ಕದಂಬರ ಆಳ್ವಿಕೆಯ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ಹಲ್ಮಿಡಿ ಶಾಸನ ಕನ್ನಡದ ಪ್ರಥಮ ಶಾಸನ. ಚಂದ್ರವಳ್ಳಿ ಶಾಸನ, ಈ ಶಾಸನವು ಚಿತ್ರದುರ್ಗ ಬಳಿಯ ಚಂದ್ರವಳ್ಳಿಯಲ್ಲಿದೆ. ಇದನ್ನು ಕನ್ನಡದ ಪ್ರಥಮ ಸಂಸ್ಕೃತ ಶಾಸನವೆಂದು ಕರೆಯಲಾಗಿದೆ. ಈ ಶಾಸನವು ಕದಂಬ ದೊರೆ ಮಯೂರ ವರ್ಮನ ಆಳ್ವಿಕೆಯ ಕಾಲದಲ್ಲಿ ರಚಿಸಲ್ಪಟ್ಟಿತು. ಈ ಶಾಸನದಲ್ಲಿ ಮಯೂರವರ್ಮನು ಚಂದ್ರವಳ್ಳಿ ಕೆರೆಯನ್ನು ದುರಸ್ತಿ ಮಾಡಿ ಅಲ್ಲಿ ತೋಟವನ್ನು ನಿರ್ಮಾಣ ಮಾಡಿದ ಬಗ್ಗೆ ಮಾಹಿತಿ ಇದೆ. ತಾಳಗುಂದ ಶಾಸನ, ತಾಳಗುಂದ ಶಾಸನವು ಕದಂಬರ ಆಳ್ವಿಕೆಯ ಕಾಲದಲ್ಲಿ ರಚಿಸಲ್ಪಟ್ಟಿತು. ಈ ಶಾಸನವನ್ನು ಕಾಕುತ್ಸವರ್ಮನ ಕಾಲದಲ್ಲಿ ಬರೆಯಲ್ಪಟ್ಟಿತು. ಈ ಶಾಸನವು ಮಯೂರವರ್ಮ ಮತ್ತು ಕಾಕುತ್ಸವರ್ಮನ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ಹೈಹೊಳೆ ಶಾಸನ, ಇಮ್ಮಡಿ ಪುಲಿಕೇಶಿಯ ಆಸ್ಥಾನ ಕವಿಯಾದ ರವಿಕೀರ್ತಿಯು 18 ಸಾಲುಗಳಲ್ಲಿ ಹೈಹೊಳೆ ಶಾಸನವನ್ನು ಸಂಸ್ಕೃತದಲ್ಲಿ ಬರೆದಿದ್ದಾನೆ. ಈ ಶಾಸನವು ಬಾದಾಮಿ ಚಾಲುಕ್ಯರ ವಂಶಾವಳಿ, ಪುಲಿಕೇಶಿಯ ವ್ಯಕ್ತಿತ್ವ ಜೊತೆಗೆ ನರ್ಮದಾ ನದಿ ಕಾಳಗವನ್ನು ವರ್ಣಿಸಿದೆ. ಜುರಾ ಶಾಸನ, ಜುರಾ ಶಾಸನವು ಮಧ್ಯಪ್ರದೇಶದಲ್ಲಿದೆ. ಇದನ್ನು ರಾಷ್ಟ್ರಕೂಟರ ಆಳ್ವಿಕೆಯ ಕಾಲದಲ್ಲಿ ರಚಿಸಲ್ಪಟ್ಟಿತು. ಈ ಶಾಸನವು ರಾಷ್ಟ್ರಕೂಟರ ಬಗ್ಗೆ ಮಾಹಿತಿಯನ್ನು ತಿಳಿಸುತ್ತದೆ. ಬೇಲೂರು ಶಾಸನ, ಈ ಶಾಸನವು ಹೊಯ್ಸಳ ವಂಶದ ದೊರೆಯಾದಂಥ ವಿಷ್ಣುವರ್ಧನನ ಆಳ್ವಿಕೆಯ ಕಾಲದಲ್ಲಿ ರಚಿಸಲ್ಪಟ್ಟಿತು. ಈ ಶಾಸನವು ವಿಷ್ಣುವರ್ಧನನ ಸಾಧನೆಗಳನ್ನು ತಿಳಿಸುತ್ತದೆ. ಹೈದರಾಬಾದ್ ಶಾಸನ, ಈ ಶಾಸನವನ್ನು ಕಲ್ಯಾಣ ಚಾಲುಕ್ಯ ದೊರೆ 6ನೇ ವಿಕ್ರಮಾದಿತ್ಯನ ಆಳ್ವಿಕೆಯ ಕಾಲದಲ್ಲಿ ರಚಿಸಲಾಯಿತು. ಈ ಶಾಸನವು ನಮಗೆ 6ನೇ ವಿಕ್ರಮಾದಿತ್ಯನ ಸಾಧನೆಗಳನ್ನು ತಿಳಿಸುತ್ತದೆ. ಈ ರೀತಿಯಾಗಿ ಶಾಸನಗಳು ಕರ್ನಾಟಕ ಇತಿಹಾಸಕ್ಕೆ ಅಮೂಲ್ಯವಾದ ಆಧಾರಗಳಾಗಿವೆ. ನಂತರ ಸ್ಮಾರಕಗಳು, ಕರ್ನಾಟಕ ಇತಿಹಾಸದ ರಚನೆಯಲ್ಲಿ ಪುರಾತತ್ವ ಆಧಾರಗಳಲ್ಲಿ ಸ್ಮಾರಕಗಳ ಪಾತ್ರ ಅಮೂಲ್ಯವಾಗಿದೆ. ಸ್ಮಾರಕಗಳನ್ನು ನಾವು ಕರ್ನಾಟಕದ ಅನೇಕ ಪ್ರದೇಶಗಳಲ್ಲಿ ಕಾಣಬಹುದು. ಸ್ಮಾರಕಗಳೆಂದರೆ ಕಟ್ಟಡಗಳು, ಅರಮನೆಗಳು, ಕೋಟೆಗಳು, ದೇವಾಲಯಗಳು, ಸ್ತೂಪಗಳು, ಚೈತ್ಯಾಲಯಗಳು, ಬಸದಿಗಳು ಮತ್ತು ವಿಗ್ರಹಗಳು. ಕರ್ನಾಟಕದ ಅನೇಕ ಸ್ಥಳಗಳಲ್ಲಿ ಬಾದಾಮಿ, ಹೈಹೊಳೆ, ಪಟ್ಟದಕಲ್ಲು, ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ, ಹಂಪೆ, ಕರ್ನಾಟಕವು ಶಿಲ್ಪಕಲೆಗಳ ತವರುಮನೆ ಎನಿಸಿಕೊಳ್ಳಲು ಸ್ಮಾರಕಗಳು ಪ್ರಮುಖವಾದ ಆಧಾರಗಳಾಗಿವೆ. ಈ ಸ್ಮಾರಕಗಳಿಂದ ನಾವು ಅಂದಿನ ಕಾಲದ ರಾಜರ ಧಾರ್ಮಿಕ ನೀತಿ, ಕಲಾಪ್ರೇಮ ಜೊತೆಗೆ ಅವರ ವೈಯಕ್ತಿಕ ಸಾಧನೆಗಳನ್ನು ನಾವು ನೋಡಬಹುದು. ಒಟ್ಟಿನಲ್ಲಿ ಕರ್ನಾಟಕ ಇತಿಹಾಸದ ರಚನೆಯಲ್ಲಿ ಶಾಸನಗಳು ಮತ್ತು ಸ್ಮಾರಕಗಳು ಅಮೂಲ್ಯವಾದ ಆಧಾರಗಳಾಗಿವೆ.